ಪ್ಲೈನ್ ಕಲರ್ಸ್ ವೈಟು ಎಲ್ಲ ಕಲರ್ಸ್ ಸಿಗುತ್ತಲ್ವಾ ಚೆನ್ನಾಗಿದೆ ಸೂಪರ್ ಎಷ್ಟು ಡಜನ್ ಬರುತ್ತೆ ಸರ್ 14 ಡಜನ್ ಬರ್ತಿದೆ 14 ಡಜನ್ಸ್ ಓಕೆ ಸೊ ಇದೆಲ್ಲ ಕೊರಿಯರ್ ಎಲ್ಲ ಸೇಫ್ ಆಗಿ ಮಾಡ್ತೀರಲ್ವಾ ಓಕೆ ಸೊ ಸಪೋಸ್ ಬರೋಕ್ಕಾಗಿಲ್ಲ ಅಂದರೆ ಕೊರಿಯರ್ ಕೂಡ ಮಾಡಿಕೊಡ್ತಾರೆ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ ತುಂಬ ಚೆನ್ನಾಗಿದೆ ನೋಡಿ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನಿಮಗೆ ಬ್ಲ್ಯಾಕ್ ಕೂಡ ಸಿಗುತ್ತೆ ಬ್ಲ್ಯಾಕ್ ಮೆರೂನು ಗ್ರೀನ್ ಬಾಟಲ್ ಗ್ರೀನ್ ರೆಡಿ ಟು ಗಿವ್ 4 ಬ್ಯಾಂಗಲ್ ಅರ್ಚನಾ ಕುಂಕುಮ ಮಡಿಕೆ ಓಕೆ ಅರ್ಚನಾ ಕುಂಕುಮ ಮಡಿಕೆ ಓಕೆ ಎಷ್ಟು ಡಜನ್ಸ್ ಇರುತ್ತೆ ಇದರಲ್ಲಿ ಎಷ್ಟು 24 ಸೆಟ್ಸ್ ಇರುತ್ತೆ 4 ಬ್ಯಾಂಗಲ್ 24 ಸೆಟ್ 4 ಬ್ಯಾಂಗಲ್ಸ್ 24 ಸೆಟ್ಸ್ ಇರುತ್ತೆ ಎಷ್ಟು ಪ್ರೈಸ್ ಸರ್ ಇದು 300 ರೂಪಾಯಿ ಪ್ಯಾಕೆಟ್ 300 ರೂಪೀಸ್ ಓಕೆ ಸೈಜಸ್ ಸಿಗುತ್ತಾ ಆಲ್ ಸೈಜ್ 2426 ಮಿಕ್ಸ್ ಓಕೆ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ಅವ್ರದ್ದು ಬ್ಯೂಟಿಫುಲ್ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಎಲ್ಲ ನೋಡೋಣ ಫ್ರೆಂಡ್ಸ್ ಈ ಶಾಪಲ್ಲಿ ಬಂದು ನಿಮಗೆ ಬ್ಯಾಂಗಲ್ಸ್ ಅಲ್ಲಿ A to Z ಎಲ್ಲ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ ಗ್ಲಾಸ್ ಬ್ಯಾಂಗಲ್ಸ್ನಲ್ಲಿ ನಿಮಗೆ ಡಿಫ್ರೆಂಟ್ ಯುನೀಕ್ ವೆರೈಟೀಸ್ ಎಲ್ಲ ಸಿಗುತ್ತೆ ಸೊ ಇವ್ರ ಹತ್ರ ಬಂದು ನಿಮಗೆ ಹೋಲ್ಸೇಲ್ ಮತ್ತು ರೀಟೇಲ್ ಎರಡು ಕೂಡ ಅವೈಲೇಬಲ್ ಇರುತ್ತೆ ಮಿನಿಮಮ್ 2000 ರೂಪೀಸ್ ಪರ್ಚೇಸ್ ಮಾಡಿದ್ರೆ ಕೂಡ ನಿಮಗೆ ಕೊರಿಯರ್ ಫೆಸಿಲಿಟೀಸ್ ಅವೈಲೇಬಲ್ ಇರುತ್ತೆ ಈ ಶಾಪ್ ಎಕ್ಸಾಕ್ಟ್ಲಿ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರ್ ರಾಜ ಮಾರ್ಕೆಟ್ ನಿಯರೆಸ್ಟ್ನಲ್ಲಿ ಬರುವಂಥ ಓಕೆ ರೋಡ್ ಕುಂಬಾರ್ಪೇಟೆ ಮೇನ್ ರೋಡ್ ಆಪೋಸಿಟ್ ನಲ್ಲಿ ನಿಮಗೆ ಪಾವನಿಪುರಿ ಅಂಗಡಿ ಬರುತ್ತೆ ಶಾಪ್ ದ ಕಂಪ್ಲೀಟ್ ಅಡ್ರೆಸ್ ಅಂಡ್ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀನಿ ಮತ್ತೆ ಸ್ಕ್ರೀನ್ ಮೇಲೆ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಫ್ರೆಂಡ್ಸ್ ಸೊ A to Z ಎಲ್ಲ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ ತುಂಬಾ ರೀಸನಬಲ್ ಪ್ರೈಸ್ ಮತ್ತೆ ನೀವು ಕೊರಿಯರ್ ಕೂಡ ಮಾಡ್ಕೋಬಹುದು ಇಲ್ಲಾಂದ್ರೆ ಅಂಗಡಿಗೆ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ನಿಮಗೆ ಯಾವ ತರ ಬ್ಯಾಂಗಲ್ಸ್ ಬೇಕು ಎಲ್ಲ ಕೂಡ ತಗೋಬಹುದು ತುಂಬಾ ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿನಲ್ಲಿ ನಿಮಗೆ ಸಿಗುತ್ತೆ ಸೊ ಸೇಲ್ ಪರ್ಪಸ್ ಬೇಕೋ ಇಲ್ಲ ಓನ್ ಯೂಸ್ ಬೇಕೋ ಇಲ್ಲ ಮನೆಯಲ್ಲಿ ಏನೋ ಫಂಕ್ಷನ್ ಇದೆ ಎಲ್ಲ ವೆರೈಟೀಸ್ ಎಲ್ಲ ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಕೂಡ ಈ ಒಂದೇ ಶಾಪ್ ಅಲ್ಲಿ ನಿಮಗೆ ಸಿಗುತ್ತೆ ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ ಏನೋ ಡೌಟ್ ಇದ್ರೆ ಕಮೆಂಟ್ಸ್ ಮಾಡಬಹುದು ಹಲೋ ಸರ್ ನಮಸ್ತೆ ಹೇಳಿ ಸರ್ ಶಾಪ್ ಹೆಸರು ಹೇಳಿ ಎಲ್ಲಿ ಬರುತ್ತೆ ಶ್ರೀ ಮಹಾಲಕ್ಷ್ಮಿ ಎಂಟರ್ಪ್ರೈಸಸ್ ಓಕೆ ರಾಜ ಮಾರ್ಕೆಟ್ ನಿಯರ್ ಕುಂಬಾರ್ಪೇಟೆ ಓಕೆ ಸೊ ಎಕ್ಸಾಕ್ಟ್ ಲ್ಯಾಂಡ್ ಮಾರ್ಕ್ ಬಂದು ಇಲ್ಲಿ ಪಾನಿಪುರಿ ಶಾಪ್ ಆಪೋಸಿಟ್ ಸೊ ಏನೇನ್ ವೆರೈಟೀಸ್ ಸಿಗುತ್ತೆ ಸರ್ ಫುಲ್ ಬ್ಯಾಂಗಲ್ಸ್ ಐಟಮ್ಸ್ ಎಲ್ಲ ಸಿಗುತ್ತೆ ಗ್ಲಾಸ್ ಮೆಟಲ್ ಬ್ರೈಡಲ್ ಸೆಟ್ಸ್ ಓಕೆ ಆಲ್ ಐಟಮ್ ಬ್ಯಾಂಗಲ್ಸ್ ಸೊ ಈಗ ದಸರಾ ದೀಪಾವಳಿ ಎಲ್ಲ ಬರ್ತಾ ಇರುತ್ತೆ ನ್ಯೂ ಕಲೆಕ್ಷನ್ಸ್ ಸಿಗುತ್ತೆ ನ್ಯೂ ಕಲೆಕ್ಷನ್ಸ್ ಎಲ್ಲ ಬಂದಿದೆ ಸ್ಯಾಂಪಲ್ಸ್ ನೋಡೋಣ ಸರ್ ನ್ಯೂ ಟ್ರೆಂಡಿಂಗ್ ರೈನ್ಡ್ರಾಪ್ಸ್ ಬ್ಯಾಂಗಲ್ಸ್ ತುಂಬಾ ಜನ ಕೇಳೋದು ಇದೇ ಬ್ಯಾಂಗಲ್ಸ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ ಮತ್ತೆ ಗ್ಯಾರಂಟಿ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ ಏನ್ ಪ್ರೈಸ್ ಸ್ಟಾರ್ಟಿಂಗ್ ಇದು 70 ರೂಪೀಸ್ ಇಂದ ಇದೆ ಸೊ ಡಿಸೈನ್ಸ್ ಎಲ್ಲ ಸಿಗುತ್ತೆ ಮತ್ತೆ ಗ್ಲಾಸ್ ಬ್ಯಾಂಗಲ್ಸ್ ಅಲ್ಲಿ ಇದು ಬಂದು ನಿಮಗೆ ಕಲರ್ಸ್ ಎಲ್ಲ ಈ ತರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಬಂದಿದೆ ಮತ್ತೆ ಈ ತರ ಮಲ್ಟಿ ಕಲರ್ಸ್ ಕೂಡ ಸಿಗುತ್ತೆ ಸೊ ಇದು ರೈನ್ ಡ್ರಾಪ್ಸ್ ಸರ್ ಫ್ಯಾನ್ಸಿ ಸ್ಟೋನ್ ವರ್ಕ್ ಇದೆ ಚೆನ್ನಾಗಿದೆ ಮತ್ತೆ ಇದು ಗಟ್ಟಿ ಬ್ಯಾಂಗಲ್ಸ್ ಸೊ ಪ್ರೈಸಸ್ ಎಲ್ಲ ಡಿಫ್ರೆಂಟ್ ಇರುತ್ತಾ ಆಲ್ ಡಿಫ್ರೆಂಟ್ ಇದೆಲ್ಲ ಹೆಂಗೆ ಸರ್ ಡಜನ್ ವೈಸ್ ಕೊಡ್ತೀರಾ ಹೆಂಗೆ ಓಕೆ ನಮ್ಮ ಹತ್ರ ಆನ್ಲೈನ್ ಶಾಪಿಂಗ್ ಇದೆಯಾ ಮಿನಿಮಮ್ ಎಷ್ಟು ಸರ್ ಪರ್ಚೇಸ್ 2000 ರೂಪೀಸ್ ಓಕೆ ಸೊ ಎಲ್ಲ ಮಿಕ್ಸ್ ಮಾಡಿ ತಗೋಬಹುದು ಸೊ ನೋಡ್ಬೋದು ಇದೆಲ್ಲ ಬಂದು ನೀವು ಮಿಕ್ಸ್ ಮಾಡಿ ತಗೋಬಹುದು ಸೈಜಸ್ ಏನೇನು ಬರುತ್ತೆ ಸರ್ ಸ್ಟಾರ್ಟಿಂಗ್ 22 ಇಂದ ಇದೆ 22 ಇಂದ 28 ಮತ್ತೆ ಇದು ಕೂಡ ಬಾಕ್ಸ್ ಟು ಬಾಕ್ಸ್ ತಗೋಬೇಕು ಓಕೆ ಸೊ ಸೇಲ್ ಪರ್ಪಸ್ ಬೇಕಾದ್ರೆ ತಗೋಬೋದು ಇಲ್ಲ ಯಾರಿಗಾದ್ರು ಗಿಫ್ಟ್ ಕೊಡಬೇಕಂದ್ರೆ ಈ ಥರ ಬ್ಯಾಂಗಲ್ಸ್ ಕೊಡ್ಬೋದು ತುಂಬ ಕಲೆಕ್ಷನ್ಸ್ ಇದೆ ಜಸ್ಟ್ ವಿಡಿಯೋನಲ್ಲಿ ಸ್ಯಾಂಪಲ್ಸ್ ಎಲ್ಲ ನೋಡುತ್ತೆ ಸರ್ 130 ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸಿಂಗಲ್ ಕಲರ್ಸ್ ಬೇಕಾದ್ರೆ ಸಿಂಗಲ್ ಕಲರ್ ತಗೋಬೋದು ಈ ಥರ ಮಿಕ್ಸ್ ಕಲರ್ಸ್ ಬೇಕಾದ್ರೆ ಮಿಕ್ಸ್ ಕಲರ್ಸ್ ತಗೋಬೋದು ಸೇಮ್ 22 ಇಂದ 28 ಓಕೆ ಸೊ ಇದೆಲ್ಲ ಕೂಡ ಪ್ರೈಸಸ್ ಬೇರೆ ಬೇರೆ ಇದೆಲ್ಲ ಓಕೆ ಪ್ರೈಸಸ್ ಯಾವುದು ಮೆನ್ಷನ್ ಮಾಡಿಲ್ಲ ಯಾಕಂದರೆ ಎಲ್ಲ ಸೇಲ್ ಪರ್ಪಸ್ ತೊಗೊಳ್ಳೋರು ಜಾಸ್ತಿ ಇದ್ದಾರೆ ಮತ್ತು ರೀಸೆಲ್ಲರ್ಸ್ ಎಲ್ಲ ಮಾಡ್ತಾ ಇದ್ದಾರಲ್ವಾ ಅವ್ರಿಗೂ ಕೊಡ್ತಾ ಇದ್ದಾರೆ ಸೊ ಸಪೋಸ್ ನಿಮಗೆ ಓನ್ ಯೂಸ್ ಬೇಕಾದ್ರೂ ನೀವು ತೊಗೋಬೋದು ಸೇಮ್ ಹೋಲ್ಸೇಲ್ ಪ್ರೈಸೇ ಅಲ್ವಾ ಸರ್ ಸೊ ನೋಡ್ಬೋದು ಇದೆಲ್ಲ ಗಟ್ಟಿ ಬ್ಯಾಂಗಲ್ಸ್ ಸರ್ ಓಕೆ ಸ್ಟಾರ್ಟಿಂಗ್ ಇದೆಲ್ಲ ಏನು ಪ್ರೈಸಿಂದ ಇದೆ ಸರ್ 320 ರೂಪೀಸ್ ಬಂಡಲ್ ಆಗುತ್ತೆ ಗಟ್ಟಿ ಬ್ಯಾಂಗಲ್ ಓಕೆ ಡಿಸೈನ್ಸ್ ಮೇಲೆ ಡಿಫ್ರೆಂಟ್ ರೇಂಜಸ್ ಆಗುತ್ತೆ ಓಕೆ ರೆಡಿ ಟು ಗಿವ್ 4 ಬ್ಯಾಂಗಲ್ ಅರ್ಚನಾ ಕುಂಕುಮ ಮಡಿಕೆ ಓಕೆ ಅರ್ಚನಾ ಕುಂಕುಮ ಮಡಿಕೆ ಓಕೆ ಎಷ್ಟು ಡಜನ್ಸ್ ಇರುತ್ತೆ ಇದರಲ್ಲಿ ಎಷ್ಟು 24 ಸೆಟ್ಸ್ ಇರುತ್ತೆ 4 ಬ್ಯಾಂಗಲ್ 24 ಸೆಟ್ 4 ಬ್ಯಾಂಗಲ್ಸ್ 24 ಸೆಟ್ಸ್ ಇರುತ್ತೆ ಎಷ್ಟು ಪ್ರೈಸ್ ಸರ್ ಇದು 300 ರೂಪೀಸ್ ಪ್ಯಾಕೆಟ್ 300 ರೂಪೀಸ್ ಓಕೆ ಸೈಜಸ್ ಸಿಗುತ್ತಾ ಆಲ್ ಸೈಜ್ 2426 ಮಿಕ್ಸ್ ಓಕೆ ನಿಮಗೆ ಸೈಜಸ್ ಎಲ್ಲ ಸಿಗುತ್ತೆ ಕಲರ್ಸ್ ಬೇಕಾದ್ರೆ ಕಲರ್ಸ್ ಬರುತ್ತೆ ಇದರಲ್ಲಿ ಸಿಂಗಲ್ ಕಲರ್ಸ್ ಬೇಕಾದ್ರೆ ಸಿಂಗಲ್ ಇರುತ್ತೆ ಮಲ್ಟಿ ಕಲರ್ಸ್ ಬೇಕಾದ್ರೆ ಮಲ್ಟಿ ಕಲರ್ಸ್ ಬರುತ್ತೆ ನೆಕ್ಸ್ಟ್ ಇದು ನ್ಯೂ ಐಟಮ್ ಕಟ್ ಬ್ಯಾಂಗಲ್ಸ್ ಓ ಇದು ಡಿಸೈನ್ ಗೋಲ್ಡ್ ಫಿಟ್ ಮಾಡ್ತಾನೆ ಓಕೆ ಇದು ಐಟಮ್ ಚೆನ್ನಾಗಿದೆ ಓ ಬಾಕ್ಸ್ ಟು ಬಾಕ್ಸ್ ಓಕೆ ಡಿಫರೆಂಟ್ ಅಲ್ವಾ ಪ್ಲಾಸ್ಟಿಕ್ ಟೈಪ್ ಎರ್ಕಲಿಕ್ ಬ್ಯಾಂಗಲ್ ಅಲ್ಲಿ ಎರ್ಕಲಿಕ್ ಬ್ಯಾಂಗಲ್ ಬರುತ್ತೆ ಎರ್ಕಲಿಕ್ ಓಕೆ ಬ್ಯಾಂಗಲ್ಸ್ ಅಲ್ಲಿ ನಿಮಗೆ ಏನೇನು ವೆರೈಟೀಸ್ ಬೇಕೋ ಎಲ್ಲ ಕೂಡ ಸಿಗುತ್ತೆ ಅದು ಕೂಡ ನಿಮಗೆ ಕಡಿಮೆ ರೇಂಜಲ್ಲಿ ಒಳ್ಳೆ ಕ್ವಾಲಿಟಿ ಐಟಮ್ ಸಿಗುತ್ತೆ ಸೊ ನೋಡ್ಬೋದು ಇದೆಲ್ಲ
ಗಟ್ಟಿ ಬ್ಯಾಂಗಲ್ಸಲ್ಲಿ ಸ್ಟೋನ್ ಟೈಪಲ್ಲಿ ಬಂದಿದೆ. ಸೊ ಇದೆಲ್ಲ ಬಾಕ್ಸ್ ಟು ಬಾಕ್ಸ್ ತೊಗೋಬೇಕಾ ಸರ್? ಇದು ಬಾಕ್ಸ್ ಬಾಕ್ಸ್ ತೊಗೋಬೇಕು. ನೈಸ್. ಸೊ ಇದೆಲ್ಲ ಕೂಡ ನೀವು ಬಾಕ್ಸ್ ಟು ಬಾಕ್ಸ್ ತೊಗೋಬೋದು. 6 ಡಜನ್ ಬರುತ್ತೆ. ಸೊ ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಬೇರೆ ಬೇರೆ ಸಿಗುತ್ತಲ್ವಾ? ಓಕೆ. ಸಿಂಗಲ್ ಡಜನ್ ಕೊಡ್ತೀರಾ? ಇದು ಬಾಕ್ಸಾ? ಓಕೆ. ಇದೆಲ್ಲ ಬೀಟ್ಸ್ ವರ್ಕ್, ಐ ಮೀನ್ ಪರ್ಲ್ ವರ್ಕ್ ಕೊಟ್ಟಿದ್ದಾರೆ. ಪರ್ಲು ಮತ್ತು ಇದು ವಿತ್ ಸ್ಟೋನು. 24, 26, 28 ಇದೆ. ವಾವ್, ಸೂಪರ್. ಓ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಓ ಇದು ಕುಂದನಾ? ಪರ್ಲ್ ವರ್ಕ್ ಇದೆ ಮತ್ತು ಕುಂದನ್ ಇದೆ. ಓ ಚೆನ್ನಾಗಿದೆ ಸರ್. ಓಕೆ, ಈ ಥರ ಡಜನ್ ಬೇಕಾದ್ರೆ ಡಜನ್ ಸಿಗುತ್ತೆ. ಕಿಟ್ ಸೈಜು ಸಿಗುತ್ತಾ? ಓಕೆ, ಚೆನ್ನಾಗಿದೆ ಸರ್. ಓಕೆ, ಇದೆಲ್ಲ ಫುಲ್ ರೋಲೇ ತಗೋಬೇಕಾ? ಎಷ್ಟು ಇದು ಫುಲ್ ರೋಲ್? 420 ರೋಲ್ ಇದೆ, 550 ರೋಲ್ ಇದೆ. ಓಕೆ, ಡಿಸೈನ್ಸ್ ಮೇಲೆ ಡಿಫ್ರೆಂಟ್ ಇದೆಲ್ಲ. ಎಲ್ಲ ಡಿಸೈನ್ ಎಲ್ಲ ಡಿಫ್ರೆಂಟ್, ಎಲ್ಲ ಸೈಜ್ ಸಿಗುತ್ತೆ. ಚಿಕ್ಕ ಮಕ್ಕಳು ದೊಡ್ಡ ಎಲ್ಲ ಸೈಜ್ ಎಲ್ಲ ಸಿಗುತ್ತೆ, ಎಲ್ಲ ಸೈಜಸ್ ಬರುತ್ತೆ. ಚೆನ್ನಾಗಿದೆ, ಡಿಸೈನ್ ಎಲ್ಲ ಡಿಫ್ರೆಂಟ್ ಇದೆ. ಓಕೆ, ಸ್ಟೋನು ಮತ್ತೆ ಪರ್ಲ್ ಟೈಪು ತುಂಬ ಡಿಫ್ರೆಂಟ್ ಆಗಿದೆ. ಬೀಡ್ಸ್ ಇದೆ, ಬೀಡ್ಸ್ ವಿತ್ ಪರ್ಲ್ ಸ್ಟೋನು ಇದೆ. ಚೆನ್ನಾಗಿದೆ ಸರ್. ಸೊ ನೋಡ್ಬೋದು ಎಲ್ಲ ಕೂಡ ಹೊಸ ಡಿಸೈನ್ಸು ಬ್ಯಾಂಗಲ್ಸಲ್ಲಿ A to Z ಎಲ್ಲ ಕೂಡ ಸಿಗುತ್ತೆ. ರೇಟು ಕಡಿಮೆ ಇರುತ್ತೆ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ಮಲ್ಟಿ ಕಲರ್ ಬರುತ್ತಲ್ವ ಸರ್? ಮಲ್ಟಿ ಕಲರಲ್ಲಿ ಸ್ಟೋನು ಮತ್ತು ಇದು ಸೀಕ್ವೆನ್ಸ್ ಟೈಪು, ಇದೆಲ್ಲ ಗ್ಲಾಸ್ ವರ್ಕು. ಇದು ಕೂಡ ರೈನ್ ಡ್ರಾಪ್ಸಲ್ಲಿ ಸ್ವಲ್ಪ ಡಿಸೈನ್ಸ್ ಬೇರೆ ಇದೆ. ಚೆನ್ನಾಗಿದೆ ಸರ್. ವಾವ್, ಸೂಪರ್. ಇದೆಲ್ಲ ಬಾಕ್ಸ್ ಟು ಬಾಕ್ಸ್ ತೊಗೊಬೇಕಾ? ಮಿಕ್ಸ್ ಸೈಜ್ ಬೇಕಾದ್ರೆ ಮಿಕ್ಸ್ ಸೈಜ್ ಬೇಕಾಗುತ್ತೆ. ಸೊ ತುಂಬ ಜನ ಇವಾಗ ಕೇಳೋದು ರೈನ್ ಡ್ರಾಪ್ಸ್ ಬ್ಯಾಂಗಲ್ಸ್ ತೋರಿಸಿ ಅಂತ. ಸೊ ಇಲ್ಲಿ ಬಂದು ನಿಮಗೆ ರೈನ್ ಡ್ರಾಪ್ಸ್ ಬ್ಯಾಂಗಲ್ಸಲ್ಲಿ ಬೇಜಾನ್ ಕಲೆಕ್ಷನ್ಸ್ ಇದೆ. ಈ ಸೈಜ್ ಎಲ್ಲ ಮಿಕ್ಸ್, ಸಿಂಗಲ್ ಕಲರ್ ಇದೆ, ಸೈಜ್ ಎಲ್ಲ ಮಿಕ್ಸ್, 4 ಸೈಜ್ ಮಿಕ್ಸ್ ಬರುತ್ತೆ ಇದು. ಓಕೆ, ಎಲ್ಲ ಕಲರ್ ಸಿಗುತ್ತೆ, 20 ಕಲರ್ ಸಿಗುತ್ತೆ ಇದರಲ್ಲಿ. 20 ಕಲರ್ಸ್ ಅವೈಲೇಬಲ್. ಮಲ್ಟಿ ಕಲರ್ಸ್ ಇದೆ. ಒಂದು ಕಲರ್ ಒಂದು ಬಾಕ್ಸ್, 4 ಸೈಜ್ ಮಿಕ್ಸ್, 22, 24, 26, 28 4 ಸೈಜ್ ಮಿಕ್ಸ್ ಬರುತ್ತೆ ಇದು. ಓಕೆ, ಮಲ್ಟಿ ಕಲರ್. ಓ ಸೂಪರ್, 20 ಕಲರ್ಸ್ ಇದೆ. ಓಕೆ, ಸೊ ಫುಲ್ ಸ್ಟಾಕ್ ಇದೆ ನೋಡ್ಬೋದು. ಏನು ಕಲರ್ಸ್ ಬೇಕಾದ್ರೂ ನಿಮಗೆ ಸಿಗುತ್ತೆ. ಗೋಲ್ಡ್ ಎಲ್ಲ ಕಲರ್ಸ್ ಸಿಗುತ್ತೆ. ಇದೆಲ್ಲ ಫುಲ್ ರೈನ್ ಡ್ರಾಪ್ಸ್, ಇದು ಟ್ರೆಂಡಿಂಗ್ ನಡೀತಾ ಇದೆ. ತುಂಬ ಚೆನ್ನಾಗಿದೆ ಕಲರ್ಸ್ ಎಲ್ಲ. ಕಿಟ್ ಸೈಜು ಸಿಗುತ್ತೆ, ದೊಡ್ಡವರು ಸಿಗುತ್ತೆ, ಎರಡು ಸಿಗುತ್ತೆ. ಇದೆಲ್ಲ ಮೆಟಲ್ ಇದೆಲ್ಲ ಸರ್ ಗ್ಲಾಸ್ ಬ್ಯಾಂಗಲ್ಸಾ? ಪ್ಲೈನ್ ಕಲರ್ಸ್, ವೈಟು ಎಲ್ಲ ಕಲರ್ಸ್ ಸಿಗುತ್ತಲ್ವಾ? ಚೆನ್ನಾಗಿದೆ, ಸೂಪರ್. ಎಷ್ಟು ಡಜನ್ ಬರುತ್ತೆ ಸರ್? 14 ಡಜನ್ ಬರ್ತಿದೆ. 14 ಡಜನ್ಸ್. ಓಕೆ, ಸೊ ಇದೆಲ್ಲ ಕೊರಿಯರ್ ಎಲ್ಲ ಸೇಫಾಗಿ ಮಾಡ್ತೀರಲ್ವಾ? ಓಕೆ, ಸೊ ಸಪೋಸ್ ಬರೋಕ್ಕಾಗಿಲ್ಲ ಅಂದರೆ ಕೊರಿಯರ್ ಕೂಡ ಮಾಡಿಕೊಡ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ, ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಬ್ಲ್ಯಾಕ್ ಕೂಡ ಸಿಗುತ್ತೆ. ಬ್ಲ್ಯಾಕ್, ಮೆರೂನು, ಗ್ರೀನ್, ಬಾಟಲ್ ಗ್ರೀನ್, ಬ್ಲೂ ಕಲರ್ ಮತ್ತು ವೈಟ್. ಮೇನ್ಲಿ ವೈಟ್ ಕಲರ್ ತುಂಬ ಜನ ಕೇಳ್ತಾರೆ.